ಆಕ್ಸಿಜನ್ ಡ್ರಮ್ ಸರ್ ಅದು ರೆಗ್ಯುಲರ್ ಆಗಿ ಇರಲೇಬೇಕು ಇರಲೇಬೇಕು ಹಾ ಇರಲೇಬೇಕು ಅಂದ್ರೆ ಮರಿಗಳು ಏನು ಆಗಬಾರದು ಹಾ ಮರಿಗಳು ಏನು ಆಗಬಾರದು ಸರ್ ಯಾವದೇ ರೀತಿ ಇದಾಗಲ್ಲ ಸರ್ ಅವರು ಎಷ್ಟೇ ದೂರದಿಂದ ಕಾಲ್ ಮಾಡಿದ್ರು ನಾವು ಕೊಡ್ತೀವಿ ಹಾ ವರ್ಷಕ್ಕೆ ಹೆಂಗಿಲ್ಲ ಅಂದ್ರು 1 ಕೋಟಿ ಮೇಲೆ ಮರಿ ಸೇಲ್ ಆಗುತ್ತೆ ಸರ್ ನಮಗೆ 1 ಕೋಟಿ 1 ಕೋಟಿ ಸೇಲ್ ಆಗುತ್ತೆ ಸಾಕಣಿಕೆ ಮಾಡಿದ್ರೆ ಅಷ್ಟು ಸೇಲ್ ಮಾಡ್ತೀವಿ ಸರ್ ಸಾಕಣಿಕೆ ಸರ್ ಅವರಿಗೆ ಅದೇ ಒಂದು 5000 ಮೀನು ಒಂದು ಕೆಜಿ ಬಂತಂದ್ರೆ ಕೆಜಿಗೆ 100 ರೂಪಾಯಿ ಲೆಕ್ಕ ಇಡ್ರಿ ಸರ್ ಅಲ್ವಾ ಹಾ ಎಷ್ಟು ಇನ್ಕಮ್ ಆಯ್ತು ಓಹೋ 5000 ರೂಪಾಯಿ ಇನ್ಕಮ್ ಆಯ್ತು ಅಲ್ಲೇ ಮೇಲೆ 100 ರೂಪಾಯಿ ಇನ್ಕಮ್ ಆಯ್ತು ಹಾ ಮತ್ತೆ 1 ಲಕ್ಷ ಮರಿ ತಗೊಂಡ್ರೆ ಸಾಕು ಸರ್ 15000 ಗ್ರೇಸ್ ಕೊಡ್ತೀವಿ ನಾವೇ ಟ್ರಾನ್ಸ್‌ಫರ್ ರಿಟಿಂಗ್ ಕೌಂಟಿಂಗ್ ಅಲ್ಲಿ ಯಾವದೇ ರೀತಿ ಮೋಸ ಬೇಡ ಸರ್ ಅವರೇ ಆಳ್ಕೊಂಡು ಹೋಗ್ಲಿ ಹೌದಾ ಕಾಲ್ ಮಾಡಿದ್ರೆ ಸಾಕು ಸರ್ ಅವರು ವಸ್ತಾಗಿ ನಾವು ಮಾಡ್ತಾ ಇದೀವಿ ಅಂದ್ರೆ ಅವರಿಗೆ ಒಂದು ಸಾಕದ ಮರಿ ಬಿಡೋದ್ರಿಂದ ಹಿಡಿದು ಗುಂಡಿ ಹೊಂಡ ಹೊಡೆಯೋದ್ರಿಂದ ಹಿಡಿದು ನಮ್ಮ ರೀತಿ ಎಲ್ಲ ರೀತಿ ಅವರಿಗೆ ಫುಡ್ ಮರಿ ಎಲ್ಲ ಪ್ರತಿಯೊಂದು ಸಪ್ಲೈ ಮಾಡ್ತಾರೆ ಈ ರೀತಿ ಸಪೋರ್ಟ್ ಮಾಡ್ತೀವಿ ಸರ್ ಅವರಿಗೆ ಏನು ಗೊತ್ತಿಲ್ಲದಿದ್ದವರು ಫುಲ್ ಅವರಿಗೆ ಏನೇನು ಅನುಭವ ಬೇಕೋ ನಮ್ಮ ಹತ್ರ ಎಲ್ಲ ಕಾಲ್ ಮಾಡಿ ಎಲ್ಲ ಕೇಳಿ ತಿಳ್ಕೊಬೋದು ಡೌಟ್ ಇದ್ರೆ ನಮ್ಮ ಫಾರ್ಮಿಗೆ ಬಂದು ಅವ್ರು ಏನು ಹೆಂಗೆ ಎಂತ ಎಲ್ಲ ನೋಡ್ಕೊಂಡು ಹೋಗ್ಬೋದು ಸರ್ ಯಾವ ಜಾತಿ ಬೇಕಾದ್ರೂ ಸಿಗುತ್ತೆ ನಮ್ಮ ಹತ್ರ ಯಾವ್ಯಾವ ಜಾತಿ ಇದಾವೆ ಸರ್ ಗೌರಿ ರಘು ಕಾಟ್ಲ ರಘು ಮುರುಗಲ್ಲು ಗ್ರಾಸ್ ಕಾರ್ಪ್ ಎಲ್ಲ ಟೈಪ್ಸ್ ಇದಾವೆ ಹಾ ಎಲ್ಲ ತರ ಇದೆ ಸರ್ ಓಕೆ ಯಾವ ಸೈಜ್ ಇಂದ ಯಾವ ಸೈಜ್ ಮುಂಟ ಬೇಕಾದ್ರೂ ಅವರಿಗೆ ಮರಿ ಸಿಗುತ್ತೆ 1 ರಿಂದ 5 ಇಂಚ್ ವರೆಗೂ ಮರಿ ಸಿಗುತ್ತೆ 5 ಇಂಚ್ ಹಾಯ್ ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ ಹೇಗಿದ್ದೀರಾ ಸೊ ಈಗಾಗಲೇ ಶಿವಮೊಗ್ಗ ಜಿಲ್ಲೆಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಫಿಶ್ ಫಾರ್ಮಿಂಗ್ ಬಗ್ಗೆಯಲ್ಲಿ ಸೊ ಅಂದ್ರೆ ಟೋಟಲ್ ಆಗಿ 7 ಎಕರೆ ಜಮೀನ್ ಇದೆ 7 ಎಕರೆ ಜಮೀನಲ್ಲಿ ಏನಂತಂದ್ರೆ ಫಿಶ್ ಫಾರ್ಮಿಂಗ್ ಅಂದ್ರೆ ಮೀನು ಮರಿಗಳನ್ನ ಸ್ಪಾನ್ಗಳು ಅಂತ ಇರುತ್ತಲ್ಲ ಅದೆಲ್ಲ ತಂದು ಏನಂತಂದ್ರೆ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಗೆ ಸಾಕಾಣಿಕೆ ಗೊತ್ತಿದ್ದಿಲ್ಲ ಸರ್ ನಾವು ಹೊಸದಾಗಿ ಸಾಕಾಣಿಕೆ ಮಾಡ್ತಾ ಇದೀವಿ ಅಂತಂದ್ರೆ ಎಲ್ಲ ತಿಳಿಸ್ಕೊಡ್ತಾರೆ ಕೆರೆಯಲ್ಲಿ ಯಾವ ತರ ಸಾಕಾಣಿಕೆ ಮಾಡ್ಬೇಕು ಸೊ ಕೃಷಿ ಹೊಂಡದಲ್ಲಿ ಯಾವ ತರ ಸಾಕಾಣಿಕೆ ಮಾಡ್ಬೇಕು ಸೊ ಪ್ರತಿಯೊಂದು ಎಲ್ಲ ತಿಳಿಸ್ಕೊಡ್ತಾರೆ ಯಾವ ತರ ಫುಡ್ ಹಾಕ್ಬೇಕು ಯಾವ ತರ ನೋಡ್ಬೇಕು ಸೊ ಯಾವ ತರ ಆಕ್ಸಿಜನ್ ಇರ್ಬೇಕು ಏನ್ ಇರ್ಬೇಕು ಪ್ರತಿಯೊಂದನ್ನ ಎಲ್ಲ ತಿಳಿಸ್ಕೊಡ್ತಾರೆ ಅವರು ಸೊ ನಿಮ್ಗೆ ಏನೇ ಬಿತ್ತನೆ ಮೀನುಗಳು ಬೇಕಾಗಿತ್ತು ಅಂತಂದ್ರೆ ಸೊ ಬ್ರದರ್ ಇದಾರೆ ಅವ್ರಿಂದ ಒಂದು ಸಂಪೂರ್ಣವಾದ ವಿಡಿಯೋ ಮಾಡ್ತೀನಿ ನಾನು ಹಾಯ್ ಬ್ರದರ್ ನಮಸ್ತೆ ಹಾ ಸಾಯ್ ಸರ್ ನಮಸ್ತೆ ನಿಮ್ಮ ಒಂದು ಚಿಕ್ಕ ಏಜ್ ಅಲ್ಲಿನೇ ನಾನು ನೋಡಿ ಬಹಳ ಖುಷಿ ಅನ್ಸಿತ್ತು ಅಪ್ರಾಕ್ಸಿಮೇಟ್ಲಿ ಒಂದು 22-23 ಏಜ್ ಇರ್ಬೋದು ಅಷ್ಟೇ ಹಾ ಅಷ್ಟೇ ಸರ್ ಓಕೆ ಫಸ್ಟ್ ನಿಮ್ಮ ಹೆಸರು ಪರಿಚಯ ತಿಳಿಸ್ಕೊಡಿ ಸರ್ ನನ್ನ ಹೆಸರು ವೆಂಕಟೇಶ್ ಅಂತ ಓಕೆ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ನಮ್ದೊಂದು 7 ಎಕರೆ ಫಿಶ್ ಫಾರ್ಮಿಂಗ್ ಇದೆ ಅದ್ರಲ್ಲಿ ಮರಿಸಾಗಿ ಕರ್ನಾಟಕದಲ್ಲಿ ಯಾವ್ದೇ ಮೂಲೆಗಾದ್ರು ನಾವೇ ಸಪ್ಲೈ ಕೊಡ್ತಾ ಇದೀವಿ ಮೀನಿನ ಮರಿನ ಕೊಡ್ತಾ ಇದ್ರಿ ಮೀನಿ ಮರಿ ಸಪ್ಲೈ ಕೊಡ್ತಾ ಇದೀವಿ ಯಾವ ಜಾತಿ ಬೇಕಾದ್ರೂ ಸಿಗುತ್ತೆ ನಮ್ಮ ಹತ್ರ ಯಾವ್ಯಾವ ಜಾತಿ ಇದಾವ ಸರ್ ಗೌರಿ ರಘು ಕಾಟ್ಲ ರಘು ಮುರುಗಲ್ಲು ಗ್ರಾಸ್ ಕಾರ್ಪ್ ಎಲ್ಲ ಟೈಪ್ಸ್ ಇದಾವ ಎಲ್ಲ ತರ ಇದೆಯಾ ಸರ್ ಓಕೆ ಯಾವ ಸೈಜ್ ಇಂದ ಯಾವ ಸೈಜ್ ಮುಂಟ ಬೇಕಾದ್ರೂ ಅವ್ರಿಗೆ ಮರಿ ಸಿಗುತ್ತೆ ಸರ್ 1 ರಿಂದ 5 ಇಂಚ್ ವರೆಗೂ ಮರಿ ಸಿಗುತ್ತೆ 1 ರಿಂದ 5 ಇಂಚ್ವರೆಗೂ ಮರಿ ಸಿಗುತ್ತೆ 5 ಇಂಚ್ವರೆಗೂ ಕೆಲವೊಬ್ರು ದೊಡ್ಡ 1 ಇಂಚ್ 2 ಇಂಚ್ 3 ಇಂಚ್ ಬೇಕಂತಾರೆ ಆ ಇಂಚು ಬೇಕಾದ್ರೆ ಸಿಗುತ್ತೆ ಆ ಇಂಚು ಬೇಕಾದ್ರೆ ಸಿಗುತ್ತೆ ಸರ್ ನಮಗೆ ಒಂದು 15 ದಿನ ಮುಂಚೆನೆ ಸಿಗುತ್ತೆ ಜೂನ್ ಜುಲೈ ಅಲ್ಲೆಲ್ಲ 1 ಇಂಚ್ ಮರಿ ಸಿಗುತ್ತೆ ಜುಲೈ ಆಗಸ್ಟ್ ಹಂಗೆಲ್ಲ 2 ಇಂಚ್ ಮರಿ ಹೋಗ್ತಾ ಹೋಗ್ತಾ ಮರಿ ಜಾಸ್ತಿ ಸರ್ ನಮಗೆ ಕಾಲ್ ಮಾಡಿ ಒಂದ್ ಸ್ವಲ್ಪ ಅಡ್ವಾನ್ಸ್ ಇದ್ ಮಾಡ್ಕೊಂಡ್ರೆ ಅವ್ರಿಗೆ ಯಾವ ಸೈಜ್ ಮರಿ ಬೇಕಾದ್ರೂ ನಾವು ಬೆಳೆಸಿ ಕೊಡ್ತೀವಿ ಆತರ ಬೇಕಾದ್ರೂ ಕೊಡ್ತೀವಿ ಸರಿ ಕರ್ನಾಟಕದಲ್ಲಿ ಸಾಕಾಣಿಕೆ ಮಾಡೋರು ಬಹಳ ಜನ ಇದಾರೆ ಈಗ ಮೀನು ಸಾಕಾಣಿಕೆ ಅಂತಂದ್ರೆ ದೊಡ್ಡ ಒಂದು ಫಾರ್ಮಿಂಗ್ ಅತ್ಯಧಿಕ ಲಾಭ ಅದನ್ನ ಒಂದು 10-15 ಸಾವಿರ ಸಾಕಾಣಿಕೆ ಮಾಡಿದ್ರೆ ಒಂದು 5-6 ಲಕ್ಷ ರೂಪಾಯಿ ಆದಾಯ ತಗೋಬಹುದು ಬಟ್ ಸಾಕಾಣಿಕೆ ಮಾಡೋದು ಗೊತ್ತಿರಲ್ಲ ಅವ್ರಿಗೆ ಹೆಂಗ ಸಾಕಾಣಿಕೆ ಮಾಡ್ಬೇಕು ಏನಂತ ಹೇಳಿ ನೀವ್ ಏನೇನ್ ಸಪೋರ್ಟ್ ಮಾಡ್ತಾರೆ ಸರ್ ಅವ್ರಿಗೆ ಸರ್ ಅವ್ರು ಕಾಲ್ ಮಾಡಿದ್ರೆ ಸಾಕು ಸರ್ ಅವ್ರು ಹೊಸ್ದಾಗ ನಾವು ಮಾಡ್ತಾ ಇದೀವಿ ಅಂದ್ರೆ ಅವರಿಗೆ ಒಂದ್ ಸಾಕದ ಮರಿ ಬಿಡೋದ್ರಿಂದ ಹಿಡಿದು ಗುಂಡಿ ಹೊಂಡ ಹೊಡೆಯೋದ್ರಿಂದ ಹಿಡಿದು ನಮ್ ರೀತಿ ಎಲ್ಲ ರೀತಿ ಅವರಿಗೆ ಫುಡ್ ಮರಿ ಎಲ್ಲ ಪ್ರತಿಯೊಂದು ಸಪ್ಲೈ ಮಾಡ್ತಾರೆ ಈ ರೀತಿ ಸಪೋರ್ಟ್ ಮಾಡ್ತೀವಿ ಸರ್ ಅವ್ರಿಗೆ ಏನು ಗೊತ್ತಿಲ್ದಿದ್ದವರು ಫುಲ್ ಅವ್ರಿಗೆ ಏನೇನ್ ಅನುಭವ ಬೇಕೋ ನಮ್ಮ ಹತ್ರ ಎಲ್ಲ ಕಾಲ್ ಮಾಡಿ ಎಲ್ಲ ಕೇಳಿ ತಿಳ್ಕೊಬೋದು ಡೌಟ್ ಇದ್ರೆ ನಮ್ಮ ಫಾರ್ಮಿಗೆ ಬಂದು ಅವ್ರು ಏನು ಹೆಂಗೆ ಎಂತ ಎಲ್ಲ ನೋಡ್ಕೊಂಡು ಹೋಗ್ಬೋದು ಸರ್ ಎಲ್ಲ ಫಾರ್ಮಸ್ ಇಲ್ಲಿ ಫಾರ್ಮ್ ಎಲ್ಲ ಬಂದು ಅವ್ರಿಗೆ ಹೊಸ್ತ ಮಾಡೋರ್ಗ ಅನುಭವ ಆದ್ರೆ ನಾವೇ ಕರ್ಸ್ಕೊಂಡು ಅವ್ರು ಬಂದ್ರೆ ಎಲ್ಲ ತೋರಿಸ್ಕೊಡ್ತೀವಿ ಆರಾಮಾಗಿ ಸರ್ ಏನಾದ್ರು ಒಂದಿನ ಇದ್ರು ಅವ್ರಿಗೆಲ್ಲ ಇದೆಲ್ಲ ತಿಳಿಸ್ಕೊಡ್ತೀವಿ ಸರ್ ಒಂದಿನ ಇದ್ರು ಬೇಕಾರೆ ಎಲ್ಲ ತಿಳಿಸ್ಕೊಡ್ತೀವಿ ಅದ್ರಲ್ಲಿ ಏನ್ ಡಿಫ್ರೆಂಟ್ ಇಲ್ಲ ಯಾವ ಟೈಮಲ್ಲಾರ ಇದು ಕಾಲ್ ಮಾಡಿ ಕೇಳ್ಬೋದು ಏನಾರ ಪ್ರಾಬ್ಲಮ್ ನಮಗೆ ಗೊತ್ತಾಗ್ತಿಲ್ಲ ಹೆಂಗ್ ಫುಡ್ ಮೇಂಟೈನ್ ಮಾಡೋದು ಅವೆಲ್ಲ ಆದ್ರೂ ಯಾವಾಗಾರ ಕಾಲ್ ಮಾಡ್ಬೋದು ಸರ್ ಅಲ್ವಾ ಯಾಕಂದ್ರೆ ಮಾಡೋರೆಲ್ಲ ಬಹಳ ಜನ ಇರ್ತಾರೆ ಸರ್ ಈಗ ಇದಕ್ಕೆ ಈಗ ಗುಲ್ಬರ್ಗದಿಂದ ತಗೊಂತಾರೆ ಆ ಕಡೆ ಎಲ್ಲ ಬಿಸಿಲ್ ನಾಡು ಈ ಕಡೆ ಎಲ್ಲ ಮಲ್ನಾಡು ಸೊ ಎಲ್ಲಾ ಕಡೆಗೂ ಯಾವ್ಯಾವ ಜಾತಿ ಮೀನ ಸೆಟ್ ಆಗುತ್ತೆ ಅಥವಾ ಎಲ್ಲ ಕಡೆ ಒಂದೇ ಜಾತಿ ಇರುತ್ತೆ ಯಾವ ತರ ಇಲ್ಲ ಇಲ್ಲ ಸರ್ ಒಂದೊಂದು ವಾತಾವರಣಕ್ಕೆ ಒಂದೊಂದು ಜಾತಿ ಸೆಟ್ ಆಗುತ್ತೆ ಈ ಕೆರೆಯಲ್ಲಿ ಹೈಯೆಸ್ಟ್ ಸ್ಪೀಡ್ ಬರೋದು ಇದು ಕಾಟ್ಲ ಒಂದು ಮರಿ ಇದು ಕಾಟ್ಲ ಗೌರಿ ಅವೆಲ್ಲ ಬರ್ತಾವ ಮರಿ ಸ್ಪೀಡ್ ಜಾತಿ ಅಂದ್ರೆ ಈ ಕಾಟ್ಲ ಒಂದು ಬರುತ್ತೆ ಕಾಟ್ಲ ಬರುತ್ತೆ ಸರ್ ಈಗ ಬೇಗ ಬೆಳವಣಿಗೆ ಆಗ್ಬೇಕು ಸರ್ ನಮ್ಗೆ ಅಂತ ಹೇಳ್ತಾರೆ
ಅದೇ ನಮ್ ಕೆರೆಯಲ್ಲಿ ಆರೇ ತಿಂಗಳು ಸರ್ ನೀರು ನಿಲ್ಲದು, ಇನ್ನು ಆರ್ ತಿಂಗಳಿಗೆ ಒಣಗೋಗುತ್ತೆ. ಹೌದು ಅದೇ ಅಂತಾರೆ, ಆರ್ ತಿಂಗಳಲ್ಲಿ ಅಂದ್ರೆ ಯಾವ್ದು ಬೇಗ ಬರುತ್ತೆ? ಆರ್ ತಿಂಗಳಲ್ಲಿ ಕಾಟ್ಲಾಮ್ ಬಂದಿ ಅದು ಹೈಯೆಸ್ಟ್ ಸ್ಪೀಡ್ ಸರ್, ಅದನ್ನ ಬಿಟ್ರೆ ಕಾಮನ್ ಕರ್ಪು ಇದು ಗೌರಿ ಅಂತ ಅದು ಬರುತ್ತೆ, ಅವೆರಡು ಬಿಟ್ರೆ ಸಾಕು ಸರ್ ಬೇಗ ಸ್ಪೀಡ್ ಬರೋಕೆ. ಇದ್ರಾಗು ಮುರುಗಲ್ಲ, ಅವೆಲ್ಲ ಒಂದ್ ಸ್ವಲ್ಪ ಲೇಟು, ಒಂದ್ ಎರಡು ತಿಂಗಳು ಲೇಟು. ಇನ್ನ ಗ್ಲಾಸ್ ಕರ್ಪ್ ಅಂತ ಇದು ಕೋಲ್ಕತ್ತಾ ಬೀಡಿಂಗ್ ಬರುತ್ತೆ, ಅದು ಹುಲ್ ಮೇಯ ಜಾತಿ ಬರೇ ಅದು ಮೀನು, ಅದನ್ನ ಹೈಯೆಸ್ಟ್ ಸ್ಪೀಡ್ ಅವ್ರ ಕೆರೆಯಲ್ಲಿ ಎಷ್ಟು ಹುಲ್ ಇರುತ್ತೆ ಅದ್ರ ತಕ್ಕನಾಗ ಬರುತ್ತೆ ಅಲ್ವಾ? ಮತ್ತೆ ಒಂದ್ ಲಕ್ಷ ಮರಿ ತಗೊಂಡ್ರೆ ಸಾಕ್ ಸರ್, 15,000 ಗ್ರೇಸ್ ಕೊಡ್ತೀವಿ, ನಾವೇ ಟ್ರಾನ್ಸ್ಪಾರ್ಟಿಂಗ್. ಕೌಂಟಿಂಗ್ ಅಲ್ಲಿ ಯಾವ್ದೇ ರೀತಿ ಮೋಸ ಬೇಡ ಸರ್, ಅವ್ರೇ ಅಳ್ಕೊಂಡು ಹೋಗ್ಲಿ. ಮೋಸದ್ರಲ್ಲಿ ಏನು ಇಲ್ಲ ಸರ್, ನಮಗ್ ಬೇಕಂದ್ರೆ 1,000 ಒಂದು 1,000 ರೂಪಾಯಿ ಖುಷಿಯಿಂದ ಈಸ್ಕೊಂಡ್ ತಿನ್ನ ಸರ್, ನಮಗ್ ಲಾಸ್ ಆಗಿದೆ ಅಂತ. ಅವ್ರಿಗೆ ಮೋಸ ಮಾಡಿ ನಾನು 1,00,000 ಮರಿ ಕೊಡ್ತೀನಂತ ಅವ್ರಿಗೆ ಕೌಂಟಿಂಗ್ ಅಲ್ಲಿ ಮೋಸ ಮಾಡಿ ಅದೆಲ್ಲ ಬೇಡ ಸರ್. ಡೌಟ್ ಏನಾರ ಬಂತಂದ್ರೆ ಅವ್ರಿಗೆ ಕಪ್ಪು ಎಲ್ಲ ಕೊಡ್ತೀವಿ ಸರ್ ಅಲ್ವಾ? ಅವ್ರ ಸ್ಪಾಟಿಗೆ ಹೋಗ್ತಿವಿ ಸರ್, ಮತ್ತೆ ಅವ್ರ ಕೆರೆಗೆ 1,00,000 ಮೇಲ್ಪಟ್ಟು ನಮ್ಗೆ ಡೆಲಿವರಿ ಕೊಟ್ರಂದ್ರೆ ನಮ್ಮ ಗಾಡಿ ಇದಾವೆ, ಗಾಡಿ ಬಾಡಿಗೆ 17 ರೂಪಾಯಿ ಕೊಡ್ಬೇಕಾಗುತ್ತೆ ಸರ್ ಕಿಲೋಮೀಟರ್ ಅಪ್ ಅಂಡ್ ಡೌನ್ ಕೊಡ್ಬೇಕಾಗುತ್ತೆ. ಅವ್ರಿಗೆ ಕೊಟ್ರಂದ್ರೆ ನಾವೇ ತಗೊಂಡೋಗ ಅಲ್ಲೇ ಮರಿ ಬಿಟ್ಟು ಬರ್ತೀವಿ ಸರ್, ಕ್ಲೀನಾಗಿ ಯಾವ್ದೇ ರೀತಿ ಇದಿರಲ್ಲ. ಸರಿಗ ಅವ್ರಿಗೆ ಅಲ್ಲಿ ಹೋದ್ಮೇಲೆ ಕೆರೆಗೆ ಹೋಗ್ತಾರೆ, ಕೆರೆಯಲ್ಲಿ ಬಿಟ್ಟ ಮೇಲೆ ಕೆರೆಯಲ್ಲಿ ಯಾವ ತರ ನೋಡ್ಕೋಬೇಕು ಮಾಡ್ಬೇಕೆಲ್ಲ ತಿಳಿಸ್ಕೊಡ್ತಾರೆ ಸರ್? ಅವ್ರಿಗೆ ಮಾಹಿತಿ ಇಲ್ಲ ಅಂದ್ರೆ ಪೂರ್ತಿ ಪ್ರತಿಯೊಂದು ಹೇಳ್ಕೊಡೋಣ ಸರ್ ಅಲ್ವಾ? ಸರಿ, ಕೆರೆಯದು ಮುಗೀತು. ಕೆಲವೊಬ್ರು ಇರ್ತಾರೆ ಸರ್, ನಮ್ದು ಜಮೀನ್ ಇದೆ, ಸೊ ಈ ತರ ಎಲ್ಲ ನಾವು ಹೊಂಡ ಮಾಡ್ಕೊಂತೀವಿ, ಕೃಷಿ ಹೊಂಡ ತರ ಮಾಡ್ಕೊಂಡು ಈ ತರ ಎಲ್ಲ ಮಾಡ್ಕೊಂಡು, ಈಗ ಜಮೀನ್ ಇದೆ ಅಲ್ವಾ, ನೀವು ಮಾಡ್ಕೊಂಡಿರಲ್ವಾ, ಸೊ ಈ ತರ ಮಾಡ್ಕೊಂಡು ನಮ್ದು ನೀರಿದೆ 24x7 ನಾವು ಮಾಡ್ಕೊಂಡು ಒಂದ್ 2 ಎಕರೆ 1 ಎಕರೆ ಅಂತಂದಾಗ ಎಷ್ಟು ಆಡ ಉಳಿಬೇಕು, ಆಳ ಎಷ್ಟಿರ್ಬೇಕು ಅಂದ್ರೆ ಎಲ್ಲ ಪ್ರತಿಯೊಂದು ಎಲ್ಲ ಅಂತವ್ರಿಗೆಲ್ಲ ಯಾವ ತರ ಸಪೋರ್ಟ್ ಮಾಡ್ತೀರಿ? ಹೂ ಸರ್, ನಮ್ ಕೈಯಲ್ಲಿ ಅವ್ರ ಹತ್ರ ಎಲ್ಲ ಕಾಲಲ್ಲಿ ಹೇಳ್ಕೊಟ್ಟಿ 1 ಎಕರೆ ಮಿನಿಮಮ್ ಇದ್ರೆ ಸರ್ 1-2 ಗುಂಡಿ ಹೊಡಿಬೋದು ಅವ್ರು ಸಾಕಕ್ಕೆ, ಒಂದು 6-7 ಅಡಿ ಆಳ ಹೊಡಿದ್ರೆ ಸಾಕು ಅವ್ರ ಮರಿ ಯಾವ ರೀತಿ ಬೇಕಾರ ನಮಗೆ ಕಾಲ್ ಮಾಡಿ ನಮ್ಮ. ಒಂದ್ ಎಕರೆಯಲ್ಲಿ ಎಷ್ಟು ಗುಂಡಿ ಅಂದ್ರೆ 2 ಗುಂಡಿ ಹೊಡೆದ್ರೆ ಅಂತ, ಎಷ್ಟು ಆಳ ಹೊಡೆದ್ಮೇಲೆ ಅಪ್ರಾಕ್ಸಿಮೇಟ್ಲಿ ಎಷ್ಟು ಬಿಡ್ಬೋದು ಮರಿಗಳು? ಅದೇ 1 ಎಕರೆಗೆ 10,000 ಮರಿ ಬಿಡ್ಬೋದು ಸರ್ ಅಲ್ವಾ? ಒಂದ್ 10,000 ಮರಿ ಬಿಡ್ಬೋದು. ಅವ್ರಿಗೆ ಜಾಸ್ತಿ ಮರಿ ಬಿಟ್ರು ಇಳುವರಿ ಜಾಸ್ತಿ ಬರಲ್ಲ. ಹೌದಲ್ಲ? ಆತರ ಇರುತ್ತೆ, ಆತರ ಇರುತ್ತೆ. ಇವಾಗ 1 ಎಕರೆ ಬಿಡೋ ಜಾಗದಲ್ಲಿ 30,000-40,000 ಬ್ಯಾರ್ಯರ್ ಮೇಂಡ್ ವಾಶ್ ಮಾಡಿ ಬಿಡಿಸ್ತಾರೆ. ಇವ್ರ ಮರಿ ಸೇಲ್ ಆಗ್ಬೇಕು, ಇವ್ರ ಮರಿ ಸೇಲ್ ಆಗ್ಬೇಕು, ಇದ್ ಮಾಡ್ಬೇಕಂತ ಇವ್ರಿಗೆ ದುಡ್ಡು ಮಾಡ್ಕೊಂಡ್ ನೋಡ್ತಾರೆ. ಆಮೇಲೆ ಅವ್ರು 10,000 ಬಿಡೋ ಜಾಗದಲ್ಲಿ 20-30,000 ಮರಿ ಬಿಡ್ತಾರೆ, ಅವಾಗ ಅವ್ರಿಗೆ ಮರಿ ಇಳವರಿ ಬರಲ್ಲ, ಅವ್ರು ಹಾಕಿರೋ ಬಂಡವಾಳ ತಗೊಳಕ್ ಆಗಲ್ಲ. ಪಾಪ, ಖಂಡಿತ ಅವ್ರ ಫುಡ್ ಅವೆಲ್ಲ ಮೇಂಟೈನ್ ಮಾಡಿ. ಅದೇ ನಮ್ಮ ಹತ್ರ ಅದೇನ್ ಇರಲ್ಲ ಸರ್, ಇನ್ನ 2-3,000 ಮರಿನ ಕಮ್ಮಿ ಬಿಡ್ರಿ ಸರ್, ಇಷ್ಟೇ ಐತೆ ಬರೋದಂತ ಹೇಳ್ತೀವಿ. ಬೇಕಾರೆ ಅವ್ರು ನಮಗೆ ಕಾಲ್ ಮಾಡಿದ್ರೆ ಯಾವ್ದಾರು ನಮ್ಮ ಕೈಯಲ್ಲಿ ಆದಷ್ಟು ಸಪೋರ್ಟ್ ಪೂರ್ತಿ ಮಾಡಿಸ್ತೀವಿ ಸರ್, ಎಲ್ಲ ಇದು ಮಾಡಿಕೊಡ್ತೀವಿ, ಎಲ್ಲ ಮಾಡ್ಕೊಡ್ತೀವಿ. ಆಮೇಲೆ ಅವ್ರಿಗೆ ಇರುತ್ತೆ ಸರ್ ಯಾವ ಜಾತಿ ತಗೋಬೇಕಂಬುದು ನಮಗೆ ಗೊತ್ತಿಲ್ಲ ಅಂತ ಹೇಳಿ, ಸೊ ನೀವೇ ಎಲ್ಲಾನು ತಿಳಿಸ್ಕೊಡ್ತೀವಿ ಸರ್. ನಾವೇ ನೀವು ಹೊಂಡ ಮಾಡಿದೀರಾ, ಈ ಜಾತಿ ಮರಿ ತಗೊಳ್ರಿ, ನಿಮಗೆ ಅನುಕೂಲ ಆಗುತ್ತೆ. ಇದೊಂದ್ ಸ್ವಲ್ಪ ಇದು ಅವ್ರವ್ರ ಪ್ಲೇಸಿಗೆ ಅವ್ರವ್ರ ತಕ್ಕನಾಗ ಮರಿ ಕೊಡ್ತೀವಿ ಸರ್, ಅವ್ರು ಕಾಲ್ ಮಾಡಿ ನಮ್ಮ ಹತ್ರ ಇದ್ ಮಾಡ್ಕೊಬೇಕಷ್ಟೇ ಅವ್ರು. ಸರ್, ಈಗ 10,000 ಮರಿಗಳು ತಗೊಂಡ್ರು, ಈಗ ಒಂದ್ ವರ್ಷ ತಾನಂದ್ರೆ ಐದು ಸಾವಿರ ಓದು ಅಂತ ಅನ್ಕೊಳ್ರಿ, 5,000 ಉಳಿದ್ರು ಎಷ್ಟು ಆದಾಯ ತಗೊಂಡಂಗ ಆಗುತ್ತೆ ಸರ್ ಅವ್ರಿಗೆ? ಅದೇ ಒಂದು 5,000 ಮೀನು ಒಂದೊಂದ್ ಕೆಜಿ ಬಂತಂದ್ರೆ ಕೆಜಿಗೆ 100 ರೂಪಾಯಿ ಲೆಕ್ಕ ಇಡ್ರಿ ಸರ್ ಅಲ್ವಾ? ಎಷ್ಟು ಇನ್ಕಮ್ ಆಯ್ತು? 5 ಲಕ್ಷ ರೂಪಾಯಿ ಇನ್ಕಮ್ ಆಯ್ತು. ಅಲ್ಲೇ 1,00,000 ರೂಪಾಯಿ ಇನ್ಕಮ್ ಆಯ್ತು. ಐದು ಸಾವಿರ ಮರಿಗೆ 5 ಲಕ್ಷ ರೂಪಾಯಿ ಇನ್ಕಮ್ ಬೇಡ, ಒಂದ್ 80 ರೂಪಾಯಿ ಇಟ್ಕೊಳ್ರಿ, 80 ರೂಪಾಯಿ ಆಯ್ತು, 4 ಲಕ್ಷ ರೂಪಾಯಿ, 4 ಲಕ್ಷ ರೂಪಾಯಿ ಅಲ್ವಾ? 1 ಎಕರೆ ಜಮೀನೆಲ್ಲ 4 ಲಕ್ಷ ತೆಗಬೇಕಾದ್ರೆ ಕಷ್ಟ ಇದೆ. ಸೊ ಆರಾಮಾಗಿ ನೋಡ್ಕೊಂಡು ಇದ್ ಮಾಡ್ಕೊಂಡು ಹೋಗೋದಲ್ವಾ? ಇಷ್ಟು ಚಿಕ್ಕ ವಯಸ್ಸಲ್ಲಿ ಅಪ್ರಾಕ್ಸಿಮೇಟ್ಲಿ 22 ಏಜ್ ಅಲ್ಲಿನೇ ನೀವು ಇಷ್ಟೆಲ್ಲ ಮಾಡ್ತಾ ಇದ್ರಿ, 7 ಎಕರೆ ಇದೆ ಅಂತ ಹೇಳಿದ್ರಿ, ಸ್ಟಾರ್ಟಿಂಗ್ ಎಷ್ಟರಿಂದ ಸ್ಟಾರ್ಟ್ ಮಾಡಿದ್ರೆ ಹೆಂಗೆ ಅದನ್ನ? ಸ್ಟಾರ್ಟಿಂಗ್ ಸರ್ ನಮ್ಮ ಅಪ್ಪ 1/2 ಎಕರೆಯಿಂದ ಮಾಡ್ತಾ ಇದ್ರು, ಅವ್ರು 1/2 ಎಕರೆ ಮಾಡಿ ನಾವು ನಂಗೆ ನಮ್ದು ಜಮೀನಿತ್ತು ಒಂದು 7 ಎಕರೆ, 7 ಎಕರೆಗೆ ಕೊಬ್ಬು ಭತ್ತ ಅನ್ನೋದ್ ಬೆಳಿತಾ ಇದ್ವಿ. ಆ ಕೊಬ್ಬು ಭತ್ತ ಬೆಳೆಯ ಬದಲು ನಮ್ಮ ಅಪ್ಪರಿಗೆ ಹಂಗೆ ಸ್ವಲ್ಪನೆ ನೋಡ್ಕೊಂಡ್ವಿ. 1st ಸಲಿಗೆ ಹೋದ್ವಿ, ಫೇಲ್ಯೂರ್ ಆಯ್ತು ನಮ್ಮ ಅಪ್ಪರ್ ಬೈಯರು, ಆಮೇಲೆ ಹಂಗಲ್ಲ ಅಂತ ಮತ್ತೆ 2nd ಸಲಿನೂ ಅದೇ. ಇನ್ನೇನ್ ಏನ್ ಮಾಡಿದ್ರು ನಮಗೆ ಇದೇ ಮಾಡ್ಲೇಬೇಕಲ್ಲ ಸರ್, ಈ ವಯಸ್ಸಲ್ಲಿ ಕಷ್ಟಪಡ್ದೆ ಇನ್ಯಾವ ವಯಸ್ಸಲ್ಲಿ ಪಡಕಾಗುತ್ತೆ ಸರ್. ಹಂಗಾಗಿ ಅದೇ ಫಸ್ಟ್ 1/2 ಎಕರೆ ಇದ್ದಿದ್ದು, ಆಮೇಲೆ 2 ಎಕರೆ ಸ್ಟಾರ್ಟ್ ಮಾಡಿದ್ವಿ, ಆಮೇಲೆ ವರ್ಷ ಒಂದೊಂದ್ ಎಕರೆ ಜಾಸ್ತಿ ಮಾಡ್ಕೊಂಡು ಇವಾಗ ಟೋಟಲ್ 7 ಎಕರೆ ಇದೆ ಸರ್. ಓ, ನೀವೇ ನೋಡ್ಕೊಂತ ಇದ್ರಿ? ಇವಾಗ ನಾವೇ ನೋಡ್ಕೊಂತಿದೀವಿ ಸರ್, ನಾವು ನಮ್ಮ ಅಣ್ಣರು. ಸೂಪರ್. ಅಲ್ಲ, ಈ ಚಿಕ್ಕ ವಯಸ್ಸಲ್ಲಿ ಇಷ್ಟೆಲ್ಲ ಮಾಡ್ತಾ ಇದ್ರಿ ಅಂತಂದ್ರೆ ಈಗ ರೈತ ಬಾಂಧವ್ರು ಏನಂತ ಹೇಳ್ತಾರೆ ಮಾಡೋರಿಗೆ? ಅದೇ ಮಾಡೋರಿ ಮಾಡ್ಬೇಕು ಸರ್, ಈ ವಯಸ್ಸಿನಲ್ಲಿ ಮಾಡ್ದಾನೆ ನಾವು ವಯಸ್ಸಾದ್ಮೇಲೆ ಮಾಡಕ್ಕಾಗುತ್ತೆ. ಅಲ್ಲ, ಒಂದ್ಸರಿ ಸೋಲ್ಬಹುದು ಈಗ ಅಂತಿರ್ತಾರೆ ಸರ್, ನಾವು ಇವೆಲ್ಲ ಸ್ವಲ್ಪ ಯಾವ್ದೇ ನಾವು ಸ್ಟಾರ್ಟಿಂಗ್ ಅಲ್ಲಿ ಯಾವ ಕೆಲಸ ಮಾಡ್ತೀವಿ ಅಂದ್ರೆ 1st ಸಲಿ ಪಾಸ್ ಮಾಡಕ್ ಆಗಲ್ಲ, ನಮಗೆ ಅದ್ರ ಬಗ್ಗೆ ಅನುಭವ ಜಾಸ್ತಿ ಇರಲ್ಲ. ಯಾವ್ದೇ ಪ್ರತಿಯೊಂದು ಕೆಲಸ ಮಾಡಿದ್ವಿ ಅಲ್ಲಿಗೆ ಸೋತ್ ಬಿಡುವ ಅಂತ ಬಿಡಬಾರ್ದು ಸರ್, ಯಾವ ಕೆಲಸ ನಮ್ ಕೈಯಲ್ಲಿ ಆಗಲ್ಲ ಅಂತ ಬಿಡಬಾರ್ದು ಅಲ್ವಾ? ಮತ್ತೆ ಮತ್ತೆ ಟ್ರೈ ಮಾಡಿದ್ರೇನೆ ಅದಕ್ಕೆ ಫಲ ಸಿಗೋದು. ಖಂಡಿತ ನಾವು ಆಗ್ಲಲ್ಲ, ಅದು ನಾವು ಒಂದ್ಸಲಿ ಟ್ರೈ ಮಾಡಿ ಬಿಟ್ಬಿಟ್ವಿ, ಆಗಲ್ಲ ಆಗಲ್ಲ ಅಂದ್ರೆ ನಮ್ ಕೈಯಲ್ಲಿ ಏನು ಆಗಲ್ಲ ಸರ್, ನಾವು ಆಗಲ್ಲ ಅನ್ಕೊಂಡ್ರೆ ಅದೇನು ಆಗಲ್ಲ ಸರ್, ನಮ್ ಪ್ರಯತ್ನ ಪಡ್ಲೇಬೇಕು ಸರ್. ಕರ್ನಾಟಕದಲ್ಲಿ ಯಾವ್ಯಾವ ಡಿಸ್ಟ್ರಿಕ್ಟ್ ದವ್ರು ಬಂದ್ ತೊಡೋಗ್ತಾರೆ ಸರ್? ಸರ್, ಎಲ್ಲಾ ಕಡೆ ಕರ್ನಾಟಕ, ಗುಲ್ಬರ್ಗ, ರಾಯಚೂರು, ಬೆಂಗಳೂರು, ಯಾದಗಿರಿ, ಲಿಂಗಸೂರು, ಕರ್ನಾಟಕದಲ್ಲಿ ಪ್ರತಿ ಒಂದು ಮೂಲೆ ಸರ್, ಎಲ್ಲ ಎಲ್ಲಾ ಕಡೆಯಿಂದನು ಬರ್ತಾರೆ.
ವರ್ಷಕ್ಕೆ ಹೆಂಗಿಲ್ಲ ಅಂದ್ರು ಒಂದ್ ಕೋಟಿ ಮೇಲೆ ಮರಿ ಸೇಲ್ ಆಗುತ್ತೆ ಸರ್. ಒಂದು ಕೋಟಿ ಸೇಲ್ ಆಗಿ ಮಾಡಿದ್ರೆ ಸೇಲ್ ಮಾಡ್ತೀವಿ, ಸಾಗಾಣಿಕೆ ಮಾಡಿ ಕಳ್ತಿ ಸರ್. ಎಷ್ಟು ಬೇಕಂದ್ರೂ ಮರಿ ಇದೆ ಸರ್ ಅಲ್ವಾ? ಕೋಟಿಗೆ ಡೆತ್ ಆಗ್ಬಾರ್ದು ಅಲ್ವಾ? ಹೆಂಗ್ ಪ್ಯಾಕ್ ಮಾಡಿ? ಇಲ್ಲ ಇಲ್ಲ ಸರ್, ಆಕ್ಸಿಜನ್ ಪ್ಯಾಕಿಂಗ್ ಮಾಡಿ ಎಲ್ಲ ಕೊಡ್ತೀವಿ ಮರಿನ. ಆಕ್ಸಿಜನ್ ಪ್ಯಾಕಿಂಗ್ ಮಾಡಿ ಕ್ಲೀನ್ ಆಗಿ ಮರಿ ಹಾಕಿದ್ರು ಅವ್ರು ಏನಾರ ಅವ್ರ ಸ್ಪಾಟಿಗೆ ಹೋಗಿ ನಮ್ಮ ಹತ್ರ ಮರಿ ಸತ್ವು ಡೆತ್ ಆದ್ವು ಅಂತ ಹೇಳಿದ್ರೆ ಅವ್ರು ವಿಡಿಯೋ ಮಾಡಿ ಹಾಕಿದ್ರೆ ಸಾಕು ಸರ್, ಮರಿ ಎಲ್ಲ ಮತ್ತೆ ಇದು ರಿಟರ್ನ್ ಕೊಡ್ತೀವಿ. ತಪ್ಪು ನಮ್ ಕಡೆಯಿಂದ ಆಗಿರೋದು, ಅವ್ರ ಕಸ್ಟಮರಿಗೆ ಅದ ಏನಾಗ್ಬಾರ್ದು. ಸತ್ವು ಸರ್ ನಮಗ್ ಗೊತ್ತಿಲ್ಲ, ನಾವೇನ್ ಮಾಡಕ್ ಆಗುತ್ತೆ ಅನ್ಬಾರ್ದು. ನಮ್ ಜವಾಬ್ದಾರಿ ಅವ್ರ ಕೆರೆಗೆ ಹೋಗಿ ಕ್ಲೀನ್ ಆಗಿ ಮರಿ ಬಿಡ್ಬೇಕು. ಲೇಬರ್ ಕರ್ಕೊಂಡ್ ಬರ್ಬೇಕಾ? ಇಲ್ಲ ಇಲ್ಲ ಸರ್, ಅವ್ರು ಸಿಂಗಲ್ ಆಗಿ ಲೇಬರೇ ಬರೋದ್ ಬೇಡ ಸರ್. ಅವ್ರಿಲ್ಲಿ 1 ಲಕ್ಷದ ಮೇಲೆ ಆರ್ಡರ್ ಕೊಟ್ರ ಅಂದ್ರೆ ನಮ್ ಕಡೆಯಲ್ಲಿ ತಗೊಂಡೋಗಿ ಬಿಡ್ಬಾರ್ದಿ ಸರ್. ಕೆಲವ್ರು ಅಂತಿರ್ತಾರೆ ಸರ್, 1 ಲಕ್ಷ ಅಷ್ಟೆಲ್ಲ ಆಗಲ್ಲ, ಒಂದ್ 20,000 30,000 ಬೇಕಂತ ಅಂತವ್ರಿಗೆ ಯಾತರ? 20,000 ಆದ್ರೆ ಸರ್ ನಿಮ್ಮ ವೆಹಿಕಲ್ಸ್ ತಗೊಂಬರ್ರಿ, ಇಲ್ಲಾಂದ್ರೆ ಆನ್ ದ ವ್ಯಾಕ್ ಕಡೆ ಬಂದಾಗ ನಮ್ ವೆಹಿಕಲ್ಸ್ ಕೊಡ್ತೀವಿ. ಇಲ್ಲಾಂದ್ರೆ ನೀವು ಇಲ್ಲಿಗೆ ಬರ್ರಿ ಸರ್, ಕೊಟ್ ಕಳಿಸ್ತೀವಿ ಕ್ಲೀನ್ ಆಗಿ. ಅವ್ರು ಒಬ್ರು ಬಂದ್ರು ಸಾಕು ಸರ್, ಅವ್ರದ್ದೇನು ಕೆಲ್ಸನೇ ಇರಲ್ಲ. ಸರಿ ಸರ್, ನಾವು ಸ್ಪಾಟಿಂಗ್ ಮರಿ ತಗೊಂಡ್ ಹೋಗ್ತಾ ಇದೀವಿ ಈ ಯಡಿಯೂರ್ ಅಂತ ಬೆಂಗಳೂರ್ ಹತ್ರ. ಅವ್ರೊಬ್ರು ಕಸ್ಟಮರ್ ಕಾಲ್ ಮಾಡಿ ಹೇಳಿದ್ದಾರೆ ಮರಿ ತಗೊಂಬರ್ರಿ ಅಂತ. ನಿಮಗೆ ಬರ್ರಿ, ಇದು ಗಾಡಿ ರೀತಿ ಎಲ್ಲ ತೋರಿಸ್ಕೊಡ್ತೀನಿ ಸರ್. ಈಗ ಎಷ್ಟಿದಾವ ಸರ್ ಡ್ರಮ್ ಇದ್ರಲ್ಲಿ? ಏನ್ ಸರ್, ಲೀಟರ್ ಇದಾವ ಸರ್? 1,000 ಲೀಟರ್ ಒಂದ್ ಸಾವಿರ ಲೀಟರ್ ಸರ್ ಈ ಡ್ರಮ್. ಈ ಗಾಡಿ 3 ಡ್ರಮ್ ಕುತ್ಕೊಳುತ್ತೆ. ಅವ್ರ 2 ಡ್ರಮ್ ಮರಿ ಕೇಳಿರೋದು. ಇದ 2 ಡ್ರಮ್ ಹಾಕೊಂಡು ಹೋಗ್ತಿದೀವಿ ಸರ್. 2 ಡ್ರಮ್ ಹಾಕೊಂಡು ಹೋಗ್ತಿದ್ರಾ? ನೀವು ಎಲ್ಲ ಮೀನುಗಳು ಇದಾವ ಇದ್ರಲ್ಲಿ? ಮರಿ ಬಿಟ್ಟಿದೀವಿ ಸರ್ ಡ್ರಮ್ ಒಳಗೆ ಅವ್ರಿಗೆ. ಕ್ಲೀನ್ ಆಗಿ ಆಕ್ಸಿಜನ್ ಕ್ಲೀನ್ ಆಗಿ ತಗೊಂಡ್ ಹೋಗ್ತೀವಿ ಸರ್. ಸರಿ, ಆಕ್ಸಿಜನ್ ಇಲ್ಲಿ ಇದಿಟ್ಟಿದ್ರಲ್ವಾ? ಆಕ್ಸಿಜನ್ ಡ್ರಮ್ ಸರ್, ಅದು ರೆಗ್ಯುಲರ್ ಆಗಿ ಇರ್ಲೇಬೇಕು. ಮರಿಗಳು ಏನು ಆಗ್ಬಾರ್ದು? ಮರಿಗಳು ಏನು ಆಗ್ಬಾರ್ದು ಸರ್, ಯಾವ್ದೇ ರೀತಿ ಇದಾಗಲ್ಲ ಸರ್. ಅವ್ರು ಎಷ್ಟೇ ದೂರದಿಂದ ಕಾಲ್ ಮಾಡಿದ್ರು ನಾವು ಕೊಡ್ತೀವಿ. ಸೂಪರ್ ಆಗಿ ನೀಟ್ ಆಗಿ ಸರ್. ಎಷ್ಟಿದೆ ಈ 1 ಡ್ರಮ್ ಅಲ್ಲಿ ಸರ್? ಈ 1 ಡ್ರಮ್ ಅಲ್ಲಿ 1 ಲಕ್ಷ ಮರಿ ಇದೆ. 1 ಲಕ್ಷ ಹಿಡಿದ? 1 ಲಕ್ಷ ಹಿಡೈತಿ. ಟೆನ್ಷನ್ ಇಲ್ಲ ಸರ್, 1 ಡ್ರಮ್ ತಗೊಂಡ್ರೆ ಆರಾಮಾಗಿ ತಗೊಂಡೋಗ್ಬೋದು ಸರ್. 1 ಡ್ರಮ್ ತಗೊಂಡ್ರೆ ಸಾಕು, ಆರಾಮಾಗಿ ತಗೊಂಡೋಗ್ಬೋದು. ಇದು ಸೇಫ್ಟಿ ಆಗಿ ಹೋಗುತ್ತೆ ಸರ್. 1 ಲಕ್ಷ ರೂಪಾಯಿ ಮೇಲ್ ಕೇಳಿದ್ರೆ ಮರಿ ಅವ್ರಿಗೆ ಒಂದು ಡ್ಯಾಮೇಜ್ ಬರಲ್ಲ. ವಿತ್ ಆಕ್ಸಿಜನ್ ಇದ್ರ ಜೊತೆಗೆ ಹೋಗುತ್ತೆ. ವಿತ್ ಆಕ್ಸಿಜನ್ ಇದ್ರ ಜೊತೆಗೆ ಹೋಗುತ್ತೆ. 2 ಲಕ್ಷ ಡ್ರಮ್ಮಿನ ಮೇಲೆ ಆಕ್ಸಿಜನ್ ನೋಡ್ಕೊಳಕ್ ಒಬ್ಬ ಹುಡುಗ ಬಂದೇ ಬರ್ತಾನೆ. ಒಬ್ಬ ಹುಡುಗನು ಬರ್ತಾನೆ ನಿಮ್ ಕಡೆಯಿಂದ? ನಮ್ ಕಡೆಯಿಂದ ಒಬ್ಬ ಹುಡುಗನು ಬರ್ತಾನೆ. ಸರ್, ಅಂದ್ರೆ 3 ಲಕ್ಷ ಬೇಕಂದ್ರೆ ಈ ವೆಹಿಕಲ್ ಅಲ್ಲಿ 3 ಲಕ್ಷ ಹೋಗುತ್ತೆ ಸರ್? 3-4 ಲಕ್ಷ ಮರಿ ಹೋಗುತ್ತೆ ಅವ್ರಿಗೆ ಬೇಕಂದ್ರೆ. ಸೂಪರ್. ಅಂದ್ರೆ ಇಷ್ಟು ನೀಟ್ ಆಗಿ ಎಲ್ಲ ಆಕ್ಸಿಜನ್ ಎಲ್ಲ ಮಾಡ್ಕೊಂಡು ತಗೊಂಡು ಹೋಗ್ತಿದ್ರೆ ಅಂದ್ರೆ ಸೇಫ್ಟಿ ಮುಖ್ಯ ಅಲ್ವಾ? ಸೇಫ್ಟಿ ಮುಖ್ಯ ಸರ್. ಮರಿ ಸತ್ರ ಯಾರಿಗಿಲ್ಲ, ಅವ್ರಿಗಿಲ್ಲ ನಮಗೂ ಇಲ್ಲ. ಖಂಡಿತ. ಓಕೆ.